TVS ಗಾಡಿ ಇತ್ತು, ಒಂದು ಕೆಟ್ಟ ಶಬ್ದ ಬರೋದು ಅಪ್ಪ ಬಂದ್ರು ಅಂತ ಗೊತ್ತಾಗ್ಬಿಡೋದು. ಎಲ್ಲ TVS ಗಾಡಿ ಕಂಡ್ರು ಓಡಾಗ ಹೊತ್ಕೊಂಡ್ಬಿಡುವೆ ಕಾರಿಂದಗಳೇ ನಾನು, ಎಲ್ಲ ಅಪ್ಪ ಗೊತ್ತಾವನೋ ಏನೋ ಅಂತ. ಆ ಥರ ಅಷ್ಟು ಭಯ ಆಯಿತು ನಮ್ಗೆ. ಹಂಗಾಗಿ ನಾವೇನಾದ್ರು ಕಿತಾಪತಿ ಮಾಡ್ಬಿಟ್ರೆ ನಮ್ಮ ಅಪ್ಪನ ಕರೆಸ್ಬಿಡ್ತಾರೆ ಏನಾದ್ರು ಸ್ಕೂಲ್ಗೆ. ಆಮೇಲೆ ಯಾಕೆ ಬೇಕು ಎಲ್ಲರಿಗೂ ಓಡಿಸ್ಕೊಳ್ಳೋದು, ಏನು ಓಡಿಸ್ಕೊಳ್ಳೋದು, ಮನೇಲಿ ಓಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಬಂಕ. ಎಲ್ಲರಿಗೂ ಬೇಡ, ಹೆಂಗೋ ಆಗತ್ತಾಗುತ್ತೆ ಮನೆಯಲ್ಲಿ ಆಲ್ರೆಡಿ ಹೋಗ್ಬಿಟ್ಟಿದೆ. ಮನೇಲಿ ಫ್ರೆಂಡ್ಸ್ ಹತ್ರ ಏನೋ ಒಂದು ಬಿಲ್ಡಪ್ ಕೊಡ್ಕೊಂಡು ಇರ್ತಿದೆ, ಅದಕ್ಕೂ ಮಣ್ಣಾಕಬಿಟ್ಟು ನಾಳೆ ಕಿಮ್ಮತ್ತೆ ಎಲ್ಲ ಮಾಡ್ಬಿಡ್ತಾರೆ ಬೇಡ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಇಲ್ಲ ಬೇಡ, ನಾನು ಬಂಕ್ ಹಾಕಲ್ಲ, ನೀವು ನಮ್ಮ ಪೇರೆಂಟ್ಸ್ನ ಕರಿಬೇಡಿ.